18 ವರ್ಷ ಮೇಲ್ಪಟ್ಟವರಿಗೆ ವಿಶೇಷ ಕೋವಿಡ್ ಲಸಿಕಾ ಅಭಿಯಾನಕ್ಕೆ ಚಾಲನೆ ನೀಡಿದ ಜಿಲ್ಲಾ ಪಂಚಾಯತ್ ಸದಸ್ಯ ಅಜಿತ್ ಕುಮಾರ್ ದೇಸಾಯಿ. ಎಸ್ ವೀಕ್ಷಕರೇ, ಯರಗಟ್ಟಿಯಲ್ಲಿ ಕೋವಿಡ್ ನಿಯಂತ್ರಣ ಮಾಡುವ ಸಲುವಾಗಿ 18+ ಲಸಿಕಾ ಶಿಬಿರ ಅಭಿಯಾನಕ್ಕೆ ಇಂದು ಯರಗಟ್ಟಿಯ ಶ್ರೀ ಮಹಾಂತ ದುರುದುಂಡೇಶ್ವರ ಮಠದಲ್ಲಿ ಮತ್ತು ಸ್ಥಳೀಯ ಕನ್ನಡ ಶಾಲೆಯಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀಮಂತ್ ಅಜಿತ್ ಕುಮಾರ್ ದೇಸಾಯಿ ಅವರು ಚಾಲನೆ ನೀಡಿ ಮಾತನಾಡಿದರು. ಜಿಲ್ಲಾ ಪಂಚಾಯತ್ ಸದಸ್ಯರಾದ ಅಜಿತ್ ಕುಮಾರ್ ದೇಸಾಯಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಉಚಿತ ಲಸಿಕೆ ಪಡೆದುಕೊಳ್ಳುವ ಮೂಲಕ ದೇಶವನ್ನು ಕೊರೋನಾ ಮುಕ್ತವಾಗಿ ಮಾಡಬೇಕು, ಆರೋಗ್ಯ ಇಲಾಖೆ ಹೊರಡಿಸಿದ ಮಾರ್ಗಸೂಚಿಯನ್ನು ಪಾಲನೆ ಮಾಡುವ ಮೂಲಕ ಪ್ರತಿಯೊಬ್ಬರೂ ಮಾಸ್ಕ್ ಮತ್ತು ಸಾಮಾಜಿಕ ಅಂತರ ಕಾಯ್ದುಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವೈದ್ಯಾಧಿಕಾರಿ ಬಿಎಸ್ ಬಳ್ಳೂರ್, ಕ್ಷೇತ್ರ ಆರೋಗ್ಯ ಶಿಕ್ಷಣ ಅಧಿಕಾರಿಗಳಾದ ಐಆರ್ ಗಂಜಿ, ಎಂಟಿ ಕುಂಬಾರ್, ಮಹಾಂತೇಶ್ ಕತ್ತಿ, ಎನ್ಎಂ ಹಾರುಗೋಪ್, ಎಸ್ಬಿ ಬೆಂಡಿಗೇರಿ, ಹನುಮಂತ್ ಪುರಿ, ರಾಮಚಂದ್ರ ಚೆನ್ನೈನವರ್ ಮತ್ತು ಸ್ಥಳೀಯರಾದ ವೆಂಕಟೇಶ್ ದೇವರೆಡ್ಡಿ, ಸದಾನಂದ ಹನಬರ್, ಕುಮಾರ್ ಜಕಾತಿ, ಸದಾನಂದ್ ಪಾಟೀಲ್, ಈರಣ್ಣ ಪೂಜೇರಿ, ಆಶಾ ಅಂಗನವಾಡಿ ಕಾರ್ಯಕರ್ತೆಯರು, ಆರೋಗ್ಯ ಇಲಾಖೆ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ರಮೇಶ್ ದಳವಾಯಿ, ಕರ್ನಾಟಕ ಸೂಪರ್ ಫಾಸ್ಟ್ ನ್ಯೂಸ್, ಯರಗಟ್ಟಿ.